ಹಲೋ ಲರ್ನ್ ಇಂಗ್ಲಿಷ್ ಥ್ರೂ ಕನ್ನಡ ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ವೆಲ್ಕಮ್ ಟು ಎನ್ ಎಂ ಚೆನ್ನ ವಿತ್ ಇಂಗ್ಲಿಷ್ ನಾವು ಈ ದಿನ ಎಂದಿನಂತೆ ದಿನನಿತ್ಯ ಬಳಸ್ತಕ್ಕಂತಹ ಕನ್ನಡದಿಂದ ಇಂಗ್ಲಿಷ್ ಪದಗಳನ್ನ ನಾವು ಕಲಿತಾ ಹೋಗೋಣ ರೈಟ್ ಹಾಗಾದ್ರೆ ಒಂದೊಂದಾಗಿ ನೋಡ್ತಾ ಹೋಗೋಣವಾ ನನ್ನ ಚಾನಲ್ ಮೊದಲೇ ಸರ್ ನೋಡಿದರೆ ಕೆಂಪು ಇರ್ತದೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಪಕ್ಕ ಗಂಟೆ ಐಕಾನನ್ನು ಕ್ಲಿಕ್ ಮಾಡಿ ಇದರಿಂದ ತೆಗಿತಕ್ಕಂಥ ವೀಡಿಯೋ ನೋಟಿಫಿಕೇಷನ್ ಬರಲು ಸಾಧ್ಯ ಅಂತ ಹೇಳ್ತಾ ಹಾಗಾದ್ರೆ ನೋಡ್ತಾ ಹೋಗೋಣ ಬನ್ನಿ ಸಮಯ ಮುಗಿದಿದೆ ಸಮಯ ಮುಗಿದಿದೆ Time is over. Time is over. ನೀವು ಮದುವೆಯಾಗಿದ್ದೀರಾ ನೀವು ಮದುವೆಯಾಗಿದ್ದೀರಾ Are you married? Are you married? ಹೌದು ನಾನು ಮದುವೆಯಾಗಿದ್ದೇನೆ ಹೌದು ನಾನು ಮದುವೆಯಾಗಿದ್ದೇನೆ Yes, I am married. Yes, I am married. ಇಲ್ಲ ನಾನು ಮದುವೆಯಾಗಿಲ್ಲ ಇಲ್ಲ ನಾನು ಮದುವೆಯಾಗಿಲ್ಲ ನೋ ಐ ಆಮ್ ನಾಟ್ ಮ್ಯಾರೀಡ್ ನೋ ಐ ಆಮ್ ನಾಟ್ ಮ್ಯಾರೀಡ್ ಅವಳು ನಿನಗೇನಾಗುತ್ತಾಳೆ ಅವಳು ನಿನಗೇನಾಗುತ್ತಾಳೆ ವಾಟ್ ಈಸ್ ಶೀ ಟು ಯು ವಾಟ್ ಈಸ್ ಶೀ ಟು ಯು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಡೇ ಬೈ ಡೇ ಡೇ ಬೈ ಡೇ ಸ್ವಲ್ಪ ಸ್ವಲ್ಪವಾಗಿ ಸ್ವಲ್ಪ ಸ್ವಲ್ಪವಾಗಿ ಲಿಟಲ್ ಬೈ ಲಿಟಲ್ ಲಿಟಲ್ ಬೈ ಲಿಟಲ್ ಕ್ರಮೇಣವಾಗಿ ಕ್ರಮೇಣವಾಗಿ ಗ್ರ್ಯಾಜುಯಲಿ ಗ್ರ್ಯಾಜುಯಲಿ ನೀನು ಕಲಿಯಬೇಕು ನೀನು ಕಲಿಯಬೇಕು ಯು ಹ್ಯಾವ್ ಟು ಲರ್ನ್ ಯು ಹ್ಯಾವ್ ಟು ಲರ್ನ್ ಮತ್ತೆ ಭೇಟಿಯಾಗೋಣ ಮತ್ತೆ ಭೇಟಿಯಾಗೋಣ ಸಿ ಯು ಅಗೈನ್ ಸಿ ಯು ಅಗೈನ್ ಓಕೆ ಈಗ ಪ್ರಾಕ್ಟೀಸ್ ಟೈಮ್ ನಾನು ಈ ಒಂದು ಪದಗಳು ಕಲಿತಿದ್ರಲ್ಲ ಕಲಿತ ನಂತರ ಇದರಲ್ಲಿರ್ತಕ್ಕಂಥ ಒಂದು ಕನ್ನಡ ಪದವನ್ನು ವಾಕ್ಯವನ್ನು ಕೊಡ್ತೇನೆ ಅದನ್ನು ನೀವು ಇಂಗ್ಲೀಷಲ್ಲಿ ತರ್ಜುಮೆ ಮಾಡಿ ಕಾನ್ಸ್ಟೆಂಟ್ಲಿ ಕಾಂಟ್ ಮಾಡಿ ಅಂತ ಹೇಳ್ತಾ ಈ ವಾಕ್ಯ ನೋಡಿ ಹೌದು ನಾನು ಮದುವೆಯಾಗಿದ್ದೇನೆ ಹೌದು ನಾನು ಮದುವೆಯಾಗಿದ್ದೇನೆ ಇದನ್ನು ಇಂಗ್ಲೀಷ್ನಲ್ಲಿ ಏನಂತೇಳಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸಿದ್ದೀನಿ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಹೆಚ್ಚು ಹೆಚ್ಚು ಶೇರ್ ಮಾಡಿ ಇನ್ನೊಬ್ರಿಗೂ ಅವ್ರಿಗೆ ತಿಳಿತದೆ ಅಂತ ಹೇಳ್ತಾ ಹಾಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್